ಇದಕ್ಕೆ ನಾವು ದೊಡ್ಡಪತ್ರೆ ಎಲೆ ಅಂತೇಳಿ ಕರಿತೇವೆ. ಹಾಗೆಯೇ ಸಾಂಬ್ರಾಣಿ ಎಲೆ ಅಂತ ಕೂಡ ಕರೀತಾರೆ. ಕೆಲವರು ಸಂಬರ್ ಬಳ್ಳಿ ಅಂತ ಕೂಡ ಕರೀತಾರೆ. ಇನ್ನು ಕೆಲವರು ದೊಡ್ಡಪತ್ರೆ ಎಲೆ ಅಂತ ಕೂಡ ಕರೀತಾರೆ ಈ ಎಲೆಗೆ. ಇದನ್ನು ನಾವು ಪಾಟ್ನಲ್ಲಿ ನಡ್ಕೊಳ್ಬೋದು. ಇದಕ್ಕೆ ಏನು ಅಂತ ಹೇಳಿದ್ರೆ ಜಸ್ಟ್ ಒಂದು ನೀರು ಬೇಕು ಜಾಸ್ತಿ ಅಷ್ಟೇ, ಮತ್ತೇನಿಲ್ಲ. ಸೊ ನಾವು ಮನೆಯಲ್ಲಿ ಪಾಟ್ನಲ್ಲಿ ನಡ್ಕೊಂಡ್ರೂ ಕೂಡ ಈ ಗಿಡ ಬೆಳೆಯುತ್ತೆ. ಸೊ ಆಲ್ಮೋಸ್ಟ್ ಎಲ್ಲರ ಮನೆಯಲ್ಲಿ ಇರ್ಬೋದು ಅಂತ ನಾನು ಅಂದ್ಕೊಳ್ತೇನೆ. ಸೊ ಇಲ್ಲ ಅಂದರೆ ಈ ಒಂದು ಗಿಡವನ್ನು ಎಷ್ಟೇ ಕಷ್ಟ ಆದರೂ ಈ ಒಂದು ಗಿಡವನ್ನು ನೆಡಿ. ಯಾಕಂತೇಳಿದರೆ ಇದು ಸಣ್ಣ ಮಕ್ಕಳು ಇರುವ ಮನೆಯಲ್ಲಿ ಇರಲೇಬೇಕು ಈ ಗಿಡ. ಯಾಕಂತೇಳಿದರೆ ಮಕ್ಕಳ ಶೀತ ಕಫ ಕೆಮ್ಮಿಗೆ ಕೊಡುವಂತಹ ಒಂದು ಮನೆಮದ್ದು. ಶೀತ ಕಫ ಕೆಮ್ಮು ಇದ್ದಾಗಲೇ ಇದನ್ನು ಕೊಡಬೇಕು ಅಂತ ಇಲ್ಲ. ವಾರದಲ್ಲಿ 1 ದಿನ ಆದರೂ ಮಗುವಿಗೆ ಇದನ್ನು ಕೊಡಬೇಕು. ಈಗ ನನ್ನ ಮಗುವಿಗೆ 10 ತಿಂಗಳು. ಸೊ ನಾನು ವಾರದಲ್ಲಿ 1 ಸಲ ಅಂದರೆ ಸಂಡೇ ನಾನು ಕೊಡ್ತೇನೆ. ಸೊ ಫಸ್ಟಿಗೆ ಏನು ಮಾಡಬೇಕಂದ್ರೆ ಈ ಎಲೆಯನ್ನು ನಾವು ಬಾಡಿಸ್ಕೊಳ್ಬೇಕು. ನಿಮ್ಮ ಮನೇಲಿ ಗೆಂಡ ಇತ್ತು ಅಂತ ಅಂದರೆ ಮತ್ತೂ ಕೂಡ ತುಂಬಾ ಒಳ್ಳೆಯದು. ಸೊ ಗೆಂಡದಲ್ಲಿ ಅದನ್ನು ಬಾಡಿಸ್ಬೋದು. ಗೆಂಡ ಇಲ್ಲ ಅಂದರೆ ಈ ಥರ ಸ್ಟವ್ ಮೇಲೆ ಇಟ್ಕೊಂಡು ಇದನ್ನು ನಾವು ಎಲೆಯನ್ನು ಬಾಡಿಸ್ಕೊಳ್ಬೇಕು. ಇದು ಶೀತ ಕಫ ಕೆಮ್ಮುವನ್ನು ನಿವಾರಣೆ ಮಾಡುತ್ತೆ. ಹಾಗೆಯೇ ಇದು ಇಲ್ಲ ಅಂದರೂ ಕೂಡ ನೀವು ಇದನ್ನು ವಾರದಲ್ಲಿ 1 ಸಲ ಕೊಡೋದ್ರಿಂದ ಮಗುವಿನ ಹೊಟ್ಟೆಗೆ ಒಂದು ಸ್ವಲ್ಪ ಖಾರ ಅನ್ನುವಂಥದ್ದು ಹೋಗುತ್ತೆ. ಸೊ ಇವಾಗ ಏನೆಲ್ಲ ಇದಕ್ಕೆ ನಾನು ಹಾಕ್ತಾ ಇದ್ದೀನಿ ಅಂದರೆ 1 ಬೆಳ್ಳುಳ್ಳಿ, 2 ಕಾಳುಮೆಣಸು ಅಂದರೆ ಎಡೆ ಮುಂಚಿ, 1 ಕಲ್ಲುಪ್ಪು, ಚಿಕ್ಕದು ಕಲ್ಲುಪ್ಪು, ಮತ್ತೊಂದು 5 ರಿಂದ 6 ಜೀರಿಗೆ, ಮತ್ತೊಂದು ಸ್ವಲ್ಪ ಜೇನುತುಪ್ಪ, ಜಸ್ಟ್ ಚಿಟಿಕೆಯಷ್ಟು ಜೇನುತುಪ್ಪ ಬೇಕು. ಒಂದು ಸಣ್ಣ ಬೆಳ್ಳುಳ್ಳಿ, 2 ಕಾಳುಮೆಣಸು ಹಾಕ್ತಾ ಇದ್ದೀನಿ. ಯಾಕಂತೇಳಿದರೆ ಈಗ ಪಾಪುಗೆ 10 ತಿಂಗಳಾಗಿರೋದ್ರಿಂದ 2 ಕಾಳುಮೆಣಸು ಹಾಕ್ಬೋದು. ಈ ಖಾರ ಇದೆಯಲ್ವಾ, ಇದು ತಿಂಗಳಿಗೆ ಅನುಗುಣವಾಗಿ ನೀವು ಖಾರವನ್ನು ಕೊಡಬೇಕಾಗುತ್ತೆ. ಸೊ ನಿಮ್ಮ ಮನೆಯಲ್ಲಿ ಯಾರಾದರೂ ಏಜ್ ಆದವರಿದ್ದರೆ ಅವ್ರ ಹತ್ರ ಕೇಳಿದರೆ ಗೊತ್ತಾಗುತ್ತೆ ಎಷ್ಟನೇ ತಿಂಗಳ ಮಗುವಿಗೆ ಎಷ್ಟು ಖಾರ ಕೊಡಬೇಕು ಅಂತೇಳಿ. ಸೊ ಇದು 10 ತಿಂಗಳ ಮಗುವಿಗೆ ಇದಕ್ಕಿಂತಲೂ ಜಾಸ್ತಿ ಖಾರ ಕೊಡ್ತಾರೆ. ಬಟ್ ಇದೇ ಖಾರ ಇದೆ, ಆದರೂ ಇದನ್ನು ನಾವು ಇಷ್ಟು ಖಾರವನ್ನು ಕೊಡ್ತಾ ಇದ್ದೀವಿ. ಸೊ ಖಾರ ಕೊಡೋದಕ್ಕೆ ತುಂಬ ಭಯ ಆಗುತ್ತೆ. ಯಾಕಂದರೆ ಮಗುವಿಗೆ ಕೊಡಬೇಕಾದ್ರೆ ಏನು ಶೀತ ಇದ್ದರೆ ಕೆಮ್ಮಿದ್ರೆ ಅದು ಕಫ ಎಲ್ಲ ಬರಬೇಕಂತೆ, ಅಷ್ಟು ಖಾರ ಇರಬೇಕಂತೆ, ಮೂಗಿನಲ್ಲೆಲ್ಲ ಬರುತ್ತಂತೆ ಖಾರ ಆಗಿಬಿಟ್ಟು. ಸೊ ಆ ಥರ ಏನು ನಾವು ಕೊಡಲ್ಲ, ಯಾಕಂದರೆ ನಮಗೆ ಭಯ ಆಗುತ್ತೆ. ಆ ಥರ ಎಲ್ಲಾದರೂ ಏಜ್ ಆದ ಅಜ್ಜಿಯಂದಿರು ಇರ್ತಾರೆ ಅದಕ್ಕೆ ಕೊಡೋದಕ್ಕೇ, ಅವ್ರ ಹತ್ರ ಹೋಗಿ ಕೊಡಿಸ್ಬೇಕಷ್ಟೇ. ಬಟ್ ಮನೇಲಿ ಯಾರು ಕೂಡ ಈ ಥರ ಖಾರವನ್ನು ಕೊಡಿಸಲ್ಲ ಮಗುವಿಗೆ. ಸೊ ಈ ಥರ ಇದನ್ನು ನಾವು ಚೆನ್ನಾಗಿ ಈ ಥರ ಕಲ್ಲಿನಲ್ಲಿ ಜಜ್ಜಬೇಕು. ಇದಕ್ಕೆ ನೋಡಿ ನೀರು ಹಾಕಿಲ್ಲ, ನೀವು ನೀರು ಹಾಕುವ ಅವಶ್ಯಕತೆ ಇರಲ್ಲ. ಯಾಕಂದರೆ ಆ ಒಂದು ದೊಡ್ಡಪತ್ರೆ ಎಲೆಯಲ್ಲೇ ನೀರಿನ ಅಂಶ ಅನ್ನುವಂಥದ್ದು ಇರುತ್ತೆ. ಸೊ ಹಾಗಾಗಿ ನೀರನ್ನು ಹಾಕೋದಕ್ಕೆ ಹೋಗಬೇಡಿ. ಇದನ್ನೇನು ಜಜ್ಕೊಳ್ಬೇಕು ಅಂತಲೂ ಇಲ್ಲ. ಎಲೆಯನ್ನು ನೀವು ಜಸ್ಟ್ ಹಿಂಡಿದರೆ ಸಾಕು, ಆ ಎಲೆಯಲ್ಲಿ ನೀರು ಬಂದುಬಿಡುತ್ತೆ. ಬಟ್ ಇಲ್ಲಿ ಬೆಳ್ಳುಳ್ಳಿ, ಜೀರಿಗೆ, ಕಾಳುಮೆಣಸು ಮತ್ತೊಂದು ಚಿಟಿಕೆ ಉಪ್ಪು, ಕಲ್ಲುಪ್ಪನ್ನೇ ಹಾಕಬೇಕು. ಹುಡಿ ಉಪ್ಪು ಹಾಕೋದಿಕ್ಕೆ ಹೋಗಬೇಡಿ. ಕಲ್ಲುಪ್ಪು, ಒಂದು ಸಣ್ಣ ಕಲ್ಲುಪ್ಪು ಹಾಕಿದರೆ ಸಾಕಾಗುತ್ತೆ. ಸೊ ಈ ಥರ ಅದನ್ನು ಜಜ್ಜಿಬಿಟ್ಟು ಒಂದು ಕಾಟನ್ ಬಟ್ಟೆ ತಗೊಂಡು ಅದನ್ನು ನಾವು ಹಿಂಡಬೇಕಾಗುತ್ತೆ. ಯಾಕಂದರೆ ಮಗುವಿಗೆ ಕೊಡೋದ್ರಿಂದ ಸ್ವಲ್ಪ ಜಾಗೃತೆಯಾಗಿ ನಾವು ಅದನ್ನು ಕೊಡಬೇಕಾಗುತ್ತೆ. ಸೊ ಯಾವ ರೀತಿಯಾಗಿ ಕೊಡೋದು ಅಂತ ನಾನು ಹಿಂದಿನ ವಿಡಿಯೋ ಒಂದು ಮಾಡಿದ್ದೆ. ಮಗುವಿಗೆ ಏನು ಅಂತೇಳಿದರೆ ಕನೇರು ಅಂತೇಳಿ ತುಳುವರಿ ನಾವು ಹೇಳ್ತೀವಿ, ಖಾರ ಕೊಡುವಂಥದ್ದು. ಸೊ ಕನೇರು ಕೊಡೋದಕ್ಕೆ ನಮಗೆ ಇಲ್ಲ, ಯಾಕಂದರೆ ನಾವು ಇರೋದು ಸಿಟಿಯಲ್ಲಿ. ಸೊ ಸಿಟಿಯಲ್ಲಿ ಇದ್ದರೂ ಕೂಡ ನಾವು ಖಾರವನ್ನು ಕೊಡ್ಬೋದು. ಖಾರವನ್ನು ಕೊಡೋದಕ್ಕೆ ಈ ಒಂದು ಸಾಂಬ್ರಾಣಿ ಅಥವಾ ದೊಡ್ಡಪತ್ರೆ ಎಲೆಯನ್ನು ಬಳಸ್ಕೊಂಡು ನಾವು ಇದಕ್ಕೆ ಜೀರಿಗೆ, ಕಲ್ಲುಪ್ಪು ಮತ್ತು ಬೆಳ್ಳುಳ್ಳಿ ಇದೆಲ್ಲ ಹಾಕಿಬಿಟ್ಟು ನಾವು ಈ ಥರನೂ ಮಗುವಿಗೆ ಖಾರ ಕೊಡ್ಬೋದು. ಸಿಟಿಯಲ್ಲಿರೋರಿಗೆ ಖಾರ ಕೊಡೋದಕ್ಕೆ ಆಗಲ್ಲ ಅಂಥೇಳಿ ಯಾರು ಕೂಡ ಚಿಂತೆ ಮಾಡೋ ಅವಶ್ಯಕತೆ ಇರಲ್ಲ. ಸೊ ಇನ್ನು ಮಕ್ಕಳ ಶೀತ ಕೆಮ್ಮು ಕಫಕ್ಕೆ ಇದಕ್ಕೆ ನೀನು ಏನೆಲ್ಲ ಹಾಕ್ತಾರೆ ಅಂತೇಳಿದರೆ ತುಳಸಿ ಎಲೆ 2 ಹಾಕ್ತಾರೆ, ಆಮೇಲೆ ಪುದೀನ ಎಲೆ ಬರುತ್ತೆ ನೋಡಿ, ಅದು ಕೂಡ ಹಾಕ್ತಾರೆ. ಸೊ ಜೋರು ಶೀತ ಕೆಮ್ಮು ಇತ್ತು ಅಂತ ಅಂದರೆ ನೀವು ಪುದೀನ ಮತ್ತು ತುಳಸಿ ಎಲೆಯನ್ನು ಕೂಡ ಹಾಕೋಬೋದು, 1-2 ಹಾಕೋಬೋದು. ಬಟ್ ನಾನಿದು ಶೀತ ಕೆಮ್ಮು ಕಫಕ್ಕೆ ಅಂತ ಕೊಡ್ತಾ ಇಲ್ಲ, ವಾರದಲ್ಲಿ 1 ಸಲ ನಾನು ಈ ಥರ ಮಾಡಿಕೊಡ್ತೇನೆ. ಒಂದು ವೇಳೆ ಶೀತ ಕೆಮ್ಮು ಕಫ ಇತ್ತು ಅಂತ ಅಂದರೆ ನೀವು ಅದಕ್ಕೆ ಬೇಕು ಅಂತಿದ್ರೆ ಒಂದು ತುಳಸಿ ಎಲೆ ಮತ್ತು ಪುದೀನ ಸೊಪ್ಪಿನ ಎಲೆ ಕೂಡ ಹಾಕೋಬೋದು. ನೋಡಿ ಇಲ್ಲಿ ಒಂದು ಚಿಟಿಕೆಯಷ್ಟು ಜೇನುತುಪ್ಪನ ಹಾಕ್ಕೊಂಡು ಕೊಡಬೇಕು. ಸೊ ಯಾವ ಥರ ಕೊಡೋದು ಅಂತ ನಾನು ನಿಮಗೀಗ ಹೇಳ್ತಾ ಇದ್ದೀನಿ ನೋಡಿ. ಈ ಥರ ಇಟ್ಕೊಂಡು ಮಗುವಿನ ಬಾಯಿಗೆ ಹಾಕಿ ಒಂದೇ ಸಲ ಮೂಗನ್ನು ಮುಚ್ಚಿ ಬಿಡಬೇಕು. ಆವಾಗ ಮಗು ಏನು ಮಾಡುತ್ತೆ, ಅದು ನುಂಗ್ಬಿಡುತ್ತೆ. ಸೊ ಈ ಥರ ಕೊಡುವಂಥದ್ದು. ಈ ವಿಡಿಯೋ ನಿಮಗೆ ಯೂಸ್ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ಮಗುವನ್ನು ಸಮಾಧಾನ ಪಡಿಸಿದರೆ ಆಯಿತು.